ನಮ್ಮನೆಯುವ ರಾಣಿ ಯುವ ರಾಣಿ ನೀವಿಬ್ರು ಹೀಗೆ ಏಳು ಜನ್ಮಕ್ಕೂ ಒಟ್ಟಾಗಿ ಜೋಡಿಯಾಗಿ ಪ್ರೀತಿಯಿಂದ ಇರ್ಬೇಕು ನೂರ್ ಕಾಲ ಸುಖವಾಗಿ ಬಾಳ್ಬೇಕು ಸಮಯ ಆಯ್ತು ಸಪ್ತಪದಿ ಶುರು ಮಾಡೋಣ ಈ ಕೂತ್ಕೊಪ್ಪ ಕೆಳಗಡೆ ಹುಡುಗಿ ಬಲಗಾಲ್ ತಗೊಂಡು ಮೊದಲನೇ ಹೆಜ್ಜೆ ಮೇಲೆ ಇಟ್ಸಪ್ಪ ಮೊದಲನೇ ಹೆಜ್ಜೆ ಅನ್ನವೃದ್ಧಿಗಿಸ್ತಾರ ಗಂಡ ಹೆಂಡತಿ ಮಧ್ಯೆ ಏನೇ ಕಷ್ಟ ಬಂದ್ರು ಕೂಡ ಒಟ್ಟಿಗೆ ಕೈ ಜೋಡಿಸ್ತೀವಿ ಅಂತ ಪ್ರಮಾಣ ಮಾಡ್ತಾ ಇದೀರ ಗಂಡ ಹೆಂಡತಿನ ತನ್ನ ಮನೆ ಬೆಳಬೋಕ್ ಕೇಳಿದ್ರೆ ಹೆಂಡತಿ ತನ್ನನ್ನ ತನ್ನ ಕುಟುಂಬನ ನೋಡ್ಕೊಳಕ್ ಹೇಳ್ತಾಳೆ ಈಗ ಎರಡನೇ ಹೆಜ್ಜೆ ಇಡಪ್ಪ ಎರಡನೇ ಹೆಜ್ಜೆ ಬಲವೃದ್ಧಿಗೆ ನಮಗೆ ಆರೋಗ್ಯ ಶಕ್ತಿ ಕೊಡ್ಲಿ ಅಂತ ಆ ದೇವರಲ್ಲಿ ಇಬ್ರು ಪ್ರಾರ್ಥನೆ ಮಾಡ್ಕೊಳ್ಳಿ ಇಂತ ಎರಡನೇ ಹೆಜ್ಜೆ ಇಟ್ಟಿದೀರಾ ಜೀವನವೆಲ್ಲ ಸುಖಮಯವಾಗಿರಲಿ ಅಂತ ಒಬ್ರಿಗೊಬ್ರು ಪ್ರಮಾಣ ಮಾಡ್ತೀರಿ ಈಗ ಮೂರನೇ ಹೆಜ್ಜೆ ಎಡಪ್ಪ ಇದು ಧನವೃದ್ಧಿಗೋಸ್ಕರ ಮನೆಯಲ್ಲಿರುವ ಧನ ಕನಕ ಐಶ್ವರ್ಯ ಎಲ್ಲ ವೃದ್ಧಿ ಮಾಡಕ್ಕೋಸ್ಕರ ಗಂಡ ಹೆಂಡತಿ ಒಬ್ಬರಿಗೊಬ್ರು ಕೈ ಜೋಡಿಸ್ತೀವಿ ಅಂತ ಪ್ರಮಾಣ ಮಾಡ್ತೀವಿ ನಾಲ್ಕನೇ ಹೆಜ್ಜೆ ಗೌರವ ವೃದ್ಧಿ ಗಂಡ ಹೆಂಡತಿ ಇಬ್ರು ಗೌರವದಿಂದ ಒಬ್ರನ್ನೊಬ್ರು ನೋಡ್ಕೋತೀವಿ ಅಂತ ಪ್ರಮಾಣ ಮಾಡ್ತಾ ಇದ್ದೀರಿ ಐದನೇ ಹೆಜ್ಜೆ ಸಂಬಂಧ ವೃದ್ಧಿ ನಾವು ಚೆನ್ನಾಗಿರೋಣ ನಮ್ಮ ಸುತ್ತಮುತ್ತ ಇರೋರು ಚೆನ್ನಾಗಿಡೋಣ ಇತರರಿಗೂ ಒಳ್ಳೇದಾಗಲಿ ಅಂತ ಕಟಿಬದ್ಧರಾಗೋಣ ಆರನೇ ಹೆಜ್ಜೆ ಇಡ್ಲಿ ಆರನೇ ಹೆಜ್ಜೆ ನಂಬಿಕೆ ವಿಶ್ವಾಸ ವೃದ್ಧಿ ದಾಂಪತ್ಯ ಜೀವನದಲ್ಲಿ ಯಾವುದೇ ಕಲಹ ಅನುಮಾನ ಇಲ್ಲದೆ ಬಾಳ್ತೀವಿ ಮಾತಿನಲ್ಲೇ ಸಮಸ್ಯೆನ ಪರಿಹರಿಸ್ಕೊಳ್ತೀವಿ ಅಂತ ದಂಪತಿಗಳು ಒಬ್ಬರೊಬ್ಬರು ಮಾತು ಕೊಟ್ಕೋತಾ ಇದ್ದೀರಿ ಏಳನೇ ಹೆಜ್ಜೆ ವಂಶಾಭಿವೃದ್ಧಿಗೆ ಶಾರೀರಿಕವಾಗಿ ಮಾನಸಿಕವಾಗಿ ಸದೃಢ ಸಂತಾನವನ್ನು ಪಡೆದು ವಂಶವನ್ನ ವೃದ್ಧಿ ಮಾಡ್ತೀವಿ ಏಳು ಹೆಜ್ಜೆ ಇಟ್ಟು ಏಳೇಳು ಜನ್ಮಕ್ಕೂ ನಮ್ಮ ಪ್ರೀತಿನ ಸ್ಥಿರಗೊಳಿಸ್ತೀವಿ ಅಂತ ಪ್ರಮಾಣ ಮಾಡ್ತಿದಿರಿ ಅನ್ನಿ ಸಪ್ತಪದಿ ಅಂದ್ರೆ ಇಷ್ಟೆಲ್ಲ ಇರುತ್ತಾನೋ ನಾನೇನೋ ಬರೀ ಏಳು ಸ್ಟೆಪ್ ಹಂಗೆ ಹಾಕೊಂಡು ಹೋಗೋದು ಅನ್ಕೊಂಡ ಅದೇನ್ ಸ್ಟೆಪ್ನೆ ಹಾಕೋದಕ್ಕೆ ಎಲ್ಲ ಸಂಪ್ರದಾಯ ಬದ್ಧವಾಗಿ ಆಗ್ಬೇಕು ಮದ್ವೆ ಅಂದ್ರೆ ಬೇಕಾದಾಗ ಜೊತೆಲಿದ್ದು ಬೇಡ ಅಂದಾಗ ಮುರ್ಕೊಳ್ಳೋ ಸಂಬಂಧ ಅನ್ನಿ ಇವ್ರೆಲ್ರು ಪ್ರಾಮಿಸ್ ಮಾಡ್ದಂಗೆ ಇದ್ಬಿಟ್ರೆ ಲೈಫ್ ಸೂಪರ್ ಅಲ್ಲ ಸೂಪರ್ ನಂದಾಗ ಗೋಕುಲ ನಮ್ ಮನೆ ಗೋಕುಲ ಆಗುತ್ತೆ